ಅಗ್ರರಾಷ್ಟ್ರೀಯ ವಾರ್ತೆಗೆ ಸ್ವಾಗತ. ನಾನು ಸೌಮ್ಯ ಮಳಲಿ. ರಾಜ್ಯ ರಾಜಕಾರಣದ ಸಾಕಷ್ಟು ಸುದ್ದಿಗಳಿವೆ. ಅದಕ್ಕೂ ಮೊದಲು ಬಾಲಿವುಡ್ನ ಬಾಕ್ಸ್ ಆಫೀಸ್ ಸುಲ್ತಾನ ಜೈಲು ಪಾಲಾದ ಸುದ್ದಿಯನ್ನು ನೋಡೋಣ. 5 ವರ್ಷ ಜೈಲು ಪಾಲಾಗಿದ್ದಾರೆ ಬಜರಂಗಿ ಭಾಯ್ಜಾನ್. ಜೈಲಲ್ಲಿ 106 ಹಿಟ್ ಅಂಡ್ ರನ್ ಕೇಸಲ್ಲಿ ಪಾರು, ಕೃಷ್ಣಮುಗ ಕೇಸಲ್ಲಿ ಜೈಲು. ನಾಳೆ ಬೇಲ್ ಸಿಗುತ್ತಾ ಅನ್ನೋ ಚಿಂತೆಯಲ್ಲಿ ಜೋಧ್ಪುರ್ನಲ್ಲಿ ಬಿಗ್ ಬಾಸ್. ಬಾಲಿವುಡ್ನ ಬಜರಂಗಿ ಭಾಯ್ಜಾನ್ ಸಲ್ಮಾನ್ ಖಾನ್ ಜೈಲು ಪಾಲಾಗಿದ್ದಾರೆ. ಯೌವನದಲ್ಲಿ ಮಾಡಿದ ತಪ್ಪಿಗೆ 19 ವರ್ಷದ ಬಳಿಕ ಶಿಕ್ಷೆಗೆ ಗುರಿಯಾಗಿದ್ದಾರೆ. ಯಾವ ಪ್ರಕರಣ, ಎಷ್ಟು ವರ್ಷ ಜೈಲು ಶಿಕ್ಷೆ ಅನ್ನೋ ಡೀಟೇಲ್ಸ್ ಎಲ್ಲಿದೆ ನೋಡಿ. ಕೃಷ್ಣಮೃಗ ಬೇಟೆ ಕೇಸ್ನಲ್ಲಿ ಸಲ್ಲುಗೆ ಶಿಕ್ಷೆ. ಬಾಲಿವುಡ್ ಬಜರಂಗಿಗೆ 5 ವರ್ಷ ಜೈಲು. ಬಾಲಿವುಡ್ನ ಭಜರಂಗಿ ಭಾಯ್ಜಾನ್ ಸಲ್ಮಾನ್ ಖಾನ್ ರಾಜಸ್ಥಾನದ ಜೋಧ್ಪುರ ಕೋರ್ಟ್ನಿಂದ 5 ವರ್ಷ ಶಿಕ್ಷೆಗೆ ಗುರಿಯಾಗಿದ್ದಾರೆ. 1998ರ ಅಕ್ಟೋಬರ್ನಲ್ಲಿ ಹಮ್ ಸಾಥ್ ಸಾಥ್ನೇ ಚಿತ್ರದ ಚಿತ್ರೀಕರಣದ ವೇಳೆ 2 ಕೃಷ್ಣ ಮೃಗಗಳನ್ನ ಸಲ್ಮಾನ್ ಭೇಟಿಯಾಡಿದ್ರು. ಈ ಕೇಸ್ನಲ್ಲಿ ಆರೋಪಿಯಾಗಿದ್ದ ಸಲ್ಲೂಮಿಯಾ ತಪ್ಪಿತಸ್ಥ ಅಂತ ಕೋರ್ಟ್ ತೀರ್ಮಾನ ಮಾಡಿದ್ದು 5 ವರ್ಷ ಜೈಲು ಶಿಕ್ಷೆ ಮತ್ತು 10,000 ದಂಡ ವಿಧಿಸಿ ಆದೇಶ ನೀಡಿದೆ. ಶಿಕ್ಷೆಯಿಂದ ಪಾರಾದ ಸಹ ನಟ ನಟಿಯರು. ನಾಳೆ ಬ್ಯಾಡ್ ಬಾಯ್ ಸಲ್ಲುಗೆ ಸಿಗುತ್ತಾ ಬೇಲ್. ನಟ ಸಲ್ಮಾನ್ ತಪ್ಪಿತಸ್ಥನಾಗಿ 5 ವರ್ಷ ಜೈಲು ಶಿಕ್ಷೆಗೆ ಗುರಿಯಾದ್ರೆ ಉಳಿದ ಆರೋಪಿಗಳಾದ ಸೈಫ್ ಅಲಿ ಖಾನ್, ಸೋನಾಲಿ ಬೇಂದ್ರೆ, ಟಬು, ನೀಲಂ ಕುಟಾರಿ ಖುಲಾಸೆ ಹಾಕಿದ್ದಾರೆ. ಸಲ್ಲು ಪರ ಜಾಮೀನು ಕೋರಿ ಅರ್ಜಿ ಸಲ್ಲಿಕೆಯಾಗಿದ್ದು ಶುಕ್ರವಾರ ಬೆಳಗ್ಗೆ 10:30ಕ್ಕೆ ವಿಚಾರಣೆ ನಡೆಸಲಾಗುತ್ತೆ. ಈಗಾಗಲೇ 3 ಬಾರಿ 18 ದಿನಗಳ ಕಾಲ ಜೈಲು ಶಿಕ್ಷೆ ಅನುಭವಿಸಿರುವ ಸಲ್ಮಾನ್ ಖಾನ್ ಜಾಮೀನು ಸಿಗುವ ತನಕ ಮತ್ತೆ ಜೈಲುವಾಸ ಮಾಡಬೇಕಾಗಿದೆ. ಸಲ್ಲು ಸ್ಥಿತಿಯಿಂದ ಕಂಗಾಲಾದ ನಿರ್ಮಾಪಕರು. ಸಲ್ಲು ಮೇಲೆ ಹೂಡಿಕೆಯಾಗಿದೆ ಕೋಟಿ. ಸಲ್ಮಾನ್ ಖಾನ್ಗೆ ಶಿಕ್ಷೆಯಾಗಿರುವುದು ಬಾಲಿವುಡ್ ನಿರ್ಮಾಪಕರಿಗೆ ತಲೆನೋವು ತರಿಸಿದೆ. ಈಗಾಗಲೇ ಬಿಗ್ ಬಜೆಟ್ ಮೂವಿಗಳಾದ ದಬಾಂಗ್ 3, ಕಿಕ್ 2, ಭಾರತ್ ಸಿನಿಮಾಗಳಲ್ಲಿ ಆಕ್ಟ್ ಮಾಡಲು ಒಪ್ಪಂದವಾಗಿದೆ. ಹಾಗಾಗಿ ಜಾಮೀನು ಸಿಗದೇ ಇದ್ರೆ ಸಂಕಷ್ಟ ಎದುರಿಸಬೇಕಾಗುತ್ತೆ. ಸಲ್ಲುಗೆ ಶಿಕ್ಷೆ, ಬಿಷ್ಣೋಯಿ ಸಮುದಾಯದ ಸಂಭ್ರಮ. ಸಲ್ಮಾನ್ ಖಾನ್ ಪರಿಸ್ಥಿತಿಗೆ ಬಾಲಿವುಡ್ ಬೇಸರ. ಸಲ್ಮಾನ್ ಖಾನ್ ಜೈಲು ಸೇರಿದ್ದಕ್ಕೆ ಬಿಷ್ಣೋಯಿ ಸಮುದಾಯ ಪಟಾಕಿ ಸಿಡಿಸಿ ಸಂಭ್ರಮ ಆಚರಣೆ ಮಾಡಿದೆ. ರಾಜಸ್ಥಾನದಲ್ಲಿ ಕೃಷ್ಣಮೃಗವನ್ನ ದೈವಿಕ ದೃಷ್ಟಿಯಿಂದ ಕಾಣುವ ಬಿಷ್ಣೋಯಿ ಸಮಾಜ ಕೋರ್ಟ್ ಮುಂದೆ ಜಮಾಯಿಸಿತ್ತು. ಸಲ್ಮಾನ್ ವಿರುದ್ಧ ಸಾಕ್ಷಿ ನುಡಿದಿದ್ದ ಬಿಷ್ಣೋಯಿ ಸಮಾಜ ಗೆಲುವು ಸಿಕ್ಕಿದ್ರಿಂದ ಸಂಭ್ರಮ ಮಾಡಿದ್ರು. ಆದರೆ ಬಾಲಿವುಡ್ ಸ್ಟಾರ್ಸ್ ಮಾತ್ರ ಸಲ್ಲೂಮಿಯ ಸ್ಥಿತಿ ನೋಡಿ ಕನಿಕರ ವ್ಯಕ್ತಪಡಿಸಿದ್ದಾರೆ. ಒಟ್ಟಾರೆ 19 ವರ್ಷದ ಬಳಿಕ ತೀರ್ಪು ಪ್ರಕಟವಾಗಿದ್ದು ಮೇಲ್ಮನವಿ ಸಲ್ಲಿಸಲು ಅವಕಾಶವಿದೆ. ಅದೇ ರೀತಿ ನಾಳೆ ಅರ್ಜಿ ವಿಚಾರಣೆ ನಡೆಯಲಿದ್ದು ಜಾಮೀನು ಸಿಗುತ್ತಾ ಅಂತ ಕಾದು ನೋಡಬೇಕು. ಮಂಜೇಗೌಡ, ನ್ಯೂಸ್ ಡೆಸ್ಕ್, ಬೆಂಗಳೂರು. ಕೃಷ್ಣಮೃಗ ಬೇಟೆ ಪ್ರಕರಣದಲ್ಲಿ 1998ರಲ್ಲಿ ಸಲ್ಮಾನ್ ವಿಚಾರಣೆಗೆ ಹಾಜರಾಗಿದ್ದ ವಿಡಿಯೋ ವೈರಲ್ ಆಗಿದೆ. ಪೊಲೀಸರ ಮುಂದೆ ಆರಾಮಾಗಿ ಕಾಲ್ ಮೇಲೆ ಕಾಲ್ ಹೊಕ್ಕೊಂಡು ಕುಳಿತಿದ್ದ ವಿಚಾರಣೆ ವಿಡಿಯೋ ವೈರಲ್ ಆಗಿದೆ. ತಾನೊಬ್ಬ ಸೆಲೆಬ್ರಿಟಿ, ಇದ್ಯಾವುದು ದೊಡ್ಡ ಪ್ರಕರಣವೇ ಅಲ್ಲ ಎಂಬಂತೆ ವಿಡಿಯೋದಲ್ಲಿ ಕಂಡುಬಂದಿದೆ. ಇನ್ನು ಸಲ್ಮಾನ್ ಖಾನ್ಗೆ ಜೈಲಿನಲ್ಲಿ ಕೈದಿ ನಂಬರ್ 106 ನೀಡಿದ್ದು ಯಾವುದೇ ವಿಶೇಷ ಸೌಲಭ್ಯ ನೀಡಿಲ್ಲ ಎಂದು ಜೋಧ್ಪುರ್ ಜೈಲಾಧಿಕಾರಿ ತಿಳಿಸಿದ್ದಾರೆ. ಸೋಲಿನ ಭೀತಿಯಲ್ಲಿ ಬಾದಾಮಿಯತ್ತ ಸಿದ್ದರಾಮಯ್ಯ ಕಣ್ಣು. ಬಿಜೆಪಿಯಲ್ಲಿ ಮುಗಿಯದ ಅಭ್ಯರ್ಥಿ ಆಯ್ಕೆ ಗೊಂದಲ. ಮಲೆನಾಡಲ್ಲಿ ಜೆಡಿಎಸ್ ಆರ್ಭಟಕ್ಕೆ ಬೆಚ್ಚಿದ್ರ ಬಿಎಸ್ವೈ.
ಬಿಜೆಪಿ ಟಿಕೆಟ್ ಹಂಚಿಕೆಯಲ್ಲೇ ಮುಳುಗು ಹೋಗಿದೆ. ಬೆಂಗಳೂರಿನ ಯಲಹಂಕ ರೆಸಾರ್ಟ್ನಲ್ಲಿ ಸೋಲು ಗೆಲುವಿನ ಲೆಕ್ಕಾಚಾರ ಹಾಕ್ತಾ ಇರುವ ಬಿಜೆಪಿ ನಾಯಕರು ಹೈಕಮಾಂಡ್ಗೆ ಪಟ್ಟಿ ರವಾನೆ ಮಾಡಲಿದ್ದಾರೆ. ಈ ನಡುವೆ ಟಿಕೆಟ್ಗಾಗಿ ಲಾಭಿ ಕೂಡ ಜೋರಾಗಿದೆ. ಕಮಲ ಪಾಳ್ಯಕ್ಕೆ ಕಗ್ಗಂಟಾದ ಟಿಕೆಟ್ ಹಂಚಿಕೆ. ಎರಡನೇ ದಿನವೂ ರೆಸಾರ್ಟ್ನಲ್ಲಿ ಗಲಾಟೆ ಗದ್ದಲ. ಚುನಾವಣೆಯಲ್ಲಿ 150 ಮಿಷನ್ ಜೊತೆ ಮುನ್ನುಗ್ತಾ ಇರುವ ಬಿಜೆಪಿಗೆ ಅಭ್ಯರ್ಥಿಗಳ ಆಯ್ಕೆ ಕಗ್ಗಂಟಾಗಿ ಪರಿಣಮಿಸಿದೆ. ಯಲಹಂಕ ಬಳಿಯ ರೆಸಾರ್ಟ್ನಲ್ಲಿ ಅಭ್ಯರ್ಥಿಗಳನ್ನ ಫೈನಲ್ ಮಾಡಲಾಗ್ತಾ ಇದೆ. ಬೆಂಗಳೂರಿನ 28 ಕ್ಷೇತ್ರಗಳ ಪಟ್ಟಿ ಫೈನಲ್ ಆಗಿದ್ದು, ನಾಳೆ ಮತ್ತು ನಾಡಿದ್ದು ಉಳಿದ ಕ್ಷೇತ್ರಗಳ ಪಟ್ಟಿ ದೆಹಲಿ ಸೇರಲಿದೆ. ಬೆಂಗಳೂರಿನ ಬ್ಯಾಟರಾಯನಪುರ ರಾಜರಾಜೇಶ್ವರಿ ನಗರ ಕ್ಷೇತ್ರದಲ್ಲಿ ತೀವ್ರ ಪೈಪೋಟಿ ಎದುರಾಗಿದ್ದು, ಬ್ಯಾಟರಾಯನಪುರದಲ್ಲಿ ರವಿ ಪರ ಆರ್ ಅಶೋಕ್ ಹಾಗೂ ರಾಜಗೋಪಾಲ್ ಪರವಾಗಿ ಸದಾನಂದಗೌಡ ಬ್ಯಾಟಿಂಗ್ ನಡೆಸಿದ್ದಾರೆ. ಇನ್ನು ಆರ್ಆರ್ ನಗರದಲ್ಲಿ ಶಿಲ್ಪಾ ಗಣೇಶ್ ಹಾಗೂ ತುಳಸಿ ಮುನಿರಾಜು ನಡುವೆ ಪೈಪೋಟಿ ನಡೀತಾ ಇದೆ. ಅಮಿತ್ ಶಾ ಸರ್ವೆಯಲ್ಲಿ ಶಿಲ್ಪಾ ಹೆಸರಿದೆ ಎನ್ನಲಾಗಿದ್ದು, ಅಶೋಕ್ ಬ್ಯಾಟ್ ಬೀಸಿದ್ದಾರೆ. ತುಳಸಿ ಮುನಿರಾಜು ಪರ ಬಿಎಲ್ ಸಂತೋಷ್ ಬ್ಯಾಟ್ ಬೀಸಿದ್ದಾರೆ. ಖಾನಾಪುರ ಅಭ್ಯರ್ಥಿ ಆಯ್ಕೆ ಬಗ್ಗೆ ಗಲಾಟೆ ನಡೆದಿದ್ದು, ಸಭೆಯಲ್ಲಿ ಸ್ಥಳೀಯ ಮುಖಂಡರು ಪರಸ್ಪರ ಕಿತ್ತಾಡಿಕೊಂಡಿದ್ದಾರೆ. ಟಿಕೆಟ್ ಪಟ್ಟಿಯಲ್ಲಿ ವಿಠಲ್ ಪಾಟೀಲ್ ಹಾಗೂ ಜ್ಯೋತಿಬಾ ರೇಮಾನಿ ಹೆಸರು ಮಾತ್ರ ಪ್ರಸ್ತಾಪವಾಗಿರುವುದು ಗದ್ದಲಕ್ಕೆ ಕಾರಣವಾಗಿದೆ. ಇನ್ನು ಬಾಗಲಕೋಟೆಯ ಜಮಖಂಡಿ ಟಿಕೆಟ್ಗೆ ಕಿತ್ತಾಟ ಜೋರಾಗಿದ್ದು, ಶ್ರೀಕಾಂತ್ ಕುಲಕರ್ಣಿಗೆ ಜಮಖಂಡಿ ಟಿಕೆಟ್ ನೀಡುವುದಕ್ಕೆ ವಿರೋಧ ವ್ಯಕ್ತಪಡಿಸಿದ್ದು, ಕಾರ್ಯಕರ್ತರಲ್ಲಿ ಉತ್ತಮ ಅಭಿಪ್ರಾಯ ಇಲ್ಲ, ಹೊಸಬರಿಗೆ ಆದ್ಯತೆ ನೀಡಿ, ಇಲ್ಲದಿದ್ದರೆ ಮುರುಗೇಶ್ ನಿರಾಣಿಗೆ ಟಿಕೆಟ್ ಕೊಡಿ ಎಂದು ಆಗ್ರಹಿಸಿದ್ದಾರೆ. ಬಸನಗೌಡ ಪಾಟೀಲ್ ಯತ್ನಾಳ್ ಸೇರ್ಪಡೆಯಿಂದ 400 ಪದಾಧಿಕಾರಿಗಳು ಬಿಜೆಪಿ ತೊರೆದಿರುವುದನ್ನು ಸಮರ್ಥಿಸಿಕೊಂಡಿರುವ ಬಿಎಸ್ವೈ, ಯತ್ನಾಳ್ ಸೇರ್ಪಡೆಯಿಂದ ಆನೆ ಬಲ ಬಂದಿದೆ. ವಿಜಯಪುರ ಮೇಯರ್ ಸಂಗೀತಾ ಪೋಲ್ ಸೇರಿ 6 ಕಾರ್ಪೊರೇಟರ್ಗಳು ಬಿಜೆಪಿಗೆ ಸೇರ್ಪಡೆಯಾಗಿದ್ದಾರೆ ಎಂದಿರುವ ಅವರು, ಸಿಎಂ ಸೋಲಿಸುವುದು ನಮ್ಮ ಗುರಿ ಎಂದಿದ್ದಾರೆ. ಇವತ್ತೇನು ಈ 4 ಜನ ಪ್ರಮುಖರು ಬಿಜೆಪಿಯನ್ನು ಸೇರ್ತಾ ಇದ್ದಾರೆ. ಇದರಿಂದ ನಮ್ಮ ಪಕ್ಷಕ್ಕೆ ಆನೆಯ ಬಲ ಬಂದಂತಾಗಿದೆ. ಮತ್ತೆ 8, 9ನೇ ತಾರೀಕು ಮತ್ತೆ ಅನೇಕ ಜನ ನಮ್ಮ ಮಾಲಿಕೆಯ ಗುತ್ತೇದಾರ್ ಸೇರಿ ಉಳಿದ ಮುಖಂಡರು ಬಿಜೆಪಿಯನ್ನು ಸೇರ್ತಾ ಇದ್ದಾರೆ. ಎಲ್ಲರನ್ನ ಭಾರತೀಯ ಜನತಾ ಪಾರ್ಟಿಗೆ ಇವತ್ತು ಸ್ವಾಗತ ಮಾಡ್ತಾ ಇದ್ದೇನೆ. ಶಿವಮೊಗ್ಗದ ಸಾಗರದ ಬಿಜೆಪಿ ಟಿಕೆಟ್ ಹಂಚಿಕೆ ಗೊಂದಲ ಇನ್ನೂ ಹಾಗೆ ಇದ್ದು, ಹೈಕಮಾಂಡ್ ಮಟ್ಟದಲ್ಲಿ ಲಾಬಿ ಮಾಡಲು ಬೇಳೂರು ಗೋಪಾಲಕೃಷ್ಣ ದೆಹಲಿಗೆ ಹೊರಟಿದ್ದಾರೆ. ಸೋಮಣ್ಣ ಬೆಂಬಲಿಗರು ಹನೂರು ಟಿಕೆಟ್ಗಾಗಿ ಒತ್ತಾಯ ಮಾಡಲು ಬಂದಿದ್ರು, ಆದರೆ ಬಿಎಸ್ವೈ ಭೇಟಿ ಮಾಡಲೇ ಇಲ್ಲ. ರಮೇಶ್ ಹಿರೇಜಂಬೂರ್, ಪೊಲಿಟಿಕಲ್ ಬ್ಯೂರೋ, ಬೆಂಗಳೂರು. ಕ್ಷೇತ್ರ ಬದಲಾಯಿಸಿರುವ ಸಿಎಂಗೆ ಈ ಬಾರಿ ಸೋಲಿನ ಭಯ ಕಾಡ್ತಾ ಇದೆಯಾ? ಹೇಗಂತ ಬಿಜೆಪಿ ನಾಯಕರು ಸಿಎಂ ಕಾಲೆಳಿತಾ ಇದ್ರೆ, ನನ್ನ ವಿರುದ್ಧ ಬಿಜೆಪಿ ಜೆಡಿಎಸ್ ಹೊಂದಾಣಿಕೆ ಮಾಡಿಕೊಂಡಿದೆ ಎಂದು ಸಿಎಂ ಸಿದ್ದರಾಮಯ್ಯ ಹೊಸ ಅಸ್ತ್ರ ಪ್ರಯೋಗ ಮಾಡಿದ್ದಾರೆ. ಚುನಾವಣೆಗೂ ಮೊದಲೇ ಸಿಎಂ ಸೋಲು ಒಪ್ಪಿಕೊಂಡಿದ್ದಾರೆ. ಈ ಬಾರಿ ಚಾಮುಂಡೇಶ್ವರಿಯಿಂದಲೇ ಸ್ಪರ್ಧೆ ಮಾಡ್ತೀನಿ ಸಿಎಂ. ರಾಜ್ಯದಲ್ಲಿ ಸಾಕಷ್ಟು ಕುತೂಹಲ ಮೂಡಿಸಿರುವ ಕ್ಷೇತ್ರ ಅಂದ್ರೆ ಅದು ಚಾಮುಂಡೇಶ್ವರಿ. ವರುಣಾ ಕ್ಷೇತ್ರ ಬಿಟ್ಟು ಸಿಎಂ ಸಿದ್ದರಾಮಯ್ಯ ಈ ಬಾರಿ ಚಾಮುಂಡೇಶ್ವರಿಯಲ್ಲಿ ಅದೃಷ್ಟ ಪರೀಕ್ಷೆ ಮಾಡೋಕೆ ಮುಂದಾಗಿದ್ದಾರೆ. ಆದರೆ ಅಷ್ಟರಲ್ಲೇ ಹೊಂದಾಣಿಕೆ ರಾಜಕೀಯದ ಆರೋಪ ಕೇಳಿಬಂದಿದೆ. ಚಾಮುಂಡೇಶ್ವರಿಯಲ್ಲಿ ನನ್ನನ್ನು ಸೋಲಿಸಲು ಬಿಜೆಪಿ ಹಾಗೂ ಜೆಡಿಎಸ್ ಒಳ ಒಪ್ಪಂದ ಮಾಡಿಕೊಂಡಂತೆ ಕಾಣ್ತಾ ಇದೆ. ಹೇಗಂತ ಬೆಂಗಳೂರಿನಲ್ಲಿ ಸಿಎಂ ಸಿದ್ದರಾಮಯ್ಯ ಆರೋಪ ಮಾಡಿದ್ದಾರೆ. ನನ್ನೊಬ್ಬನನ್ನೇ ಟಾರ್ಗೆಟ್ ಮಾಡಿ ಇಬ್ಬರು ಮಾತನಾಡ್ತಿದ್ದಾರೆ. ಬಿಎಸ್ವೈ ಎಚ್ಡಿಕೆ ಮಾತಿನ ಧಾಟಿ ನೋಡಿದ್ರೆ ಒಂದಾಗಿದ್ದಾರೆ ಅನ್ನಿಸ್ತಿದೆ. ಏನೇ ಆಗ್ಲಿ, ಈ ಬಾರಿ ಚಾಮುಂಡೇಶ್ವರಿಯಿಂದಲೇ ಸ್ಪರ್ಧೆ ಮಾಡ್ತೀನಿ, ಗೆಲ್ತೀನಿ ಅಂತ ತಿರುಗೇಟು ನೀಡಿದ್ದಾರೆ. ನನ್ನ ಕ್ಷೇತ್ರನೇ ಬಹಳ ಚರ್ಚೆ ಆಗ್ತಾ ಇದೆ. ಚಾಮುಂಡೇಶ್ವರಿ ಎಲ್ಲ ಬಿಟ್ಟು ಬಿಡ್ತಾರೆ. ನಾನು ಒಂದನ್ನೇ ಚರ್ಚೆ ಮಾಡ್ತಾರೆ. ಚರ್ಚೆ ಕುಮಾರಸ್ವಾಮಿ ಸೋಲಿಸ್ತೀನಿ ಅಂತ ತಕ್ಷಣ ಅದಕ್ಕೆ ಒಂದು ದೊಡ್ಡ ಮಹತ್ವ, ದೇವೇಗೌಡರು ಸೋಲಿಸ್ತೀವಿ ಅಂದ್ರೆ ಅದೇ ದೊಡ್ಡ ಮಹತ್ವ. ಹಾಗಾದ್ರೆ ಇಲ್ಲಿ ನಮಗೂ ಸೋಲಿಸೋ ಶಕ್ತಿ ಇದೆ. ಗೊತ್ತಾಯ್ತಾ? ಸಿಎಂ ಆ ಕಡೆ ಹೇಳಿಕೆ ನೀಡುತ್ತಿದ್ದಂತೆ ಪ್ರತ್ಯುತ್ತರ ನೀಡಿರುವ ಬಿಜೆಪಿ ಮುಖಂಡ ಕೆಎಸ್ ಈಶ್ವರಪ್ಪ, ಬಿಜೆಪಿ ಜೆಡಿಎಸ್ ಒಂದಾಗ್ತಾರೆ ಅಂದಿದ್ದಾರೆ. ಹಾಗಾದ್ರೆ ಅವರು ಸೋಲು ಒಪ್ಪಿಕೊಂಡಿದ್ದಾರೆಂದು ತಿರುಗೇಟು ನೀಡಿದ್ರು. ಜೊತೆಗೆ ಈ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಬೇಡಿ, ಸಾಯುವ ತನಕ ನಿಮಗೆ ಸೋತೆ ಎನ್ನುವ ಕೊರಗು ಬರೋದು ಬೇಡ ಅಂತ ಕಿವಿ ಮಾತು ಸಹ ಹೇಳಿದ್ದಾರೆ. ಹಾಗಾದ್ರೆ ಅವರಿಗೆ ಸೋಲ್ತೀನಿ ಅಂತ ಗೊತ್ತಾಗ್ಬಿಡ್ತು. ನನಗೂ ನನ್ನ ಮಗನಿಗೂ ಸೋಲ್ಸೋದಕ್ಕೆ ಬಿಜೆಪಿ ಜೆಡಿಎಸ್ ಒಂದಾಗಿದೆ ಅಂತ ಅರ್ಥ. ಈಗಾಗಲೇ ಡಿಕ್ಲೇರ್ ಆಯಿತು, ಸಿದ್ದರಾಮಯ್ಯನವರು ಅವ್ರ ಮಗ ಇಬ್ರು ಚುನಾವಣೆ ಸೋತಿದ್ದೀವಿ ಅಂತ. ಹಾಗಾಗಿ ನಾನು ಅವ್ರಿಗೆ ಅವರ ವೆಲ್ ವಿಷರ್ ಆಗಿ ನಾನು ಪ್ರಾರ್ಥನೆ ಮಾಡ್ತೇನೆ. ಈಗ ಹೆಂಗಿದ್ರು ಕೊನೆ ಚುನಾವಣೆ ಅಂತ ಹೇಳ್ಕೊಂಡಿದ್ದೀರಿ, ಕೊನೆ ಚುನಾವಣೆಗೆ ಯಾಕೆ ಸೋಲಕ್ಕೂ ನಿಲ್ತೀರಿ? ಇಷ್ಟು ದಿನ ಚಾಮುಂಡೇಶ್ವರಿ ಹಾಗೂ ವರುಣಾದಲ್ಲಿ ಜಾತಿ ಲೆಕ್ಕಾಚಾರದ ಮಾತುಗಳು ಕೇಳಿ ಬರ್ತಿತ್ತು. ಆದರೆ ಇದೀಗ ಹೊಂದಾಣಿಕೆ ರಾಜಕೀಯದ ಮಾತುಗಳು ಕೇಳಿ ಬರ್ತಿವೆ. ಬ್ಯೂರೋ ರಿಪೋರ್ಟ್, ನ್ಯೂಸ್ 18 ಕನ್ನಡ.
ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಚಾಮುಂಡೇಶ್ವರಿಯೇ ಒಲಿಯುತ್ತಾಳೆ ಎಂಬ ಅತಿಯಾದ ಆತ್ಮವಿಶ್ವಾಸ. ಆದರೆ ಸಿಎಂ ಆಪ್ತರಿಗೆ ಚಾಮುಂಡೇಶ್ವರಿಯನ್ನ ಜೆಡಿಎಸ್ ಮತ್ತು ಬಿಜೆಪಿ ಸೇರ್ಕೊಂಡು ಹೈಜಾಕ್ ಮಾಡುತ್ತೆ ಅನ್ನುವ ಆತಂಕ. ಆತ್ಮವಿಶ್ವಾಸ ಮತ್ತು ಆತಂಕದ ನಡುವೆ ಸಿಎಂ ಚುನಾವಣಾ ಸ್ಪರ್ಧೆ ಮತ್ತೊಂದು ದಿಕ್ಕಿನತ್ತ ನಿಂತಿದೆ. ಏನಿದು? ಬನ್ನಿ ನೋಡೋಣ. 2018 ರಾಜ್ಯ ವಿಧಾನಸಭಾ ಚುನಾವಣೆಯ ಮಹಾಸಮರಕ್ಕೆ ದಿನಾಂಕ ನಿಗದಿಯಾಗಿದೆ. ಎಲ್ಲ ನಾಯಕರು ಕೂಡ, ಎಲ್ಲ ಪಕ್ಷದ ನಾಯಕರು ಕೂಡ ಅಖಾಡಕ್ಕೆ ಇಳಿಯೋದಕ್ಕೆ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಳ್ತಿದ್ದಾರೆ. ಅದರಲ್ಲೂ ಕೂಡ ರಾಜ್ಯದಲ್ಲಿ ಬಹು ಚರ್ಚಿತವಾಗ್ತಿರುವಂತಹ ಕ್ಷೇತ್ರ ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರ. ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರ ಚರ್ಚೆ ಆಗ್ತಿರೋದಕ್ಕೆ ಮುಖ್ಯ ಕಾರಣ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಆ ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತಿರುವಂಥದ್ದು. ಹಾಗಾಗಿಯೇ ಬಿಜೆಪಿ ಮತ್ತು ಜೆಡಿಎಸ್ ಸಿದ್ದರಾಮಯ್ಯನವರನ್ನ ಮಣಿಸೋದಕ್ಕೆ ಒಂದು ಒಳತಂತ್ರವನ್ನ ಹೆಣಿತಾ ಇದೆ. ಸಿದ್ದರಾಮಯ್ಯನವರು ಏನು ಮಾಡ್ತಾರೆ ಅನ್ನೋದು ಪ್ರಶ್ನೆ ಈಗ ಎದ್ದಿರುವಂಥದ್ದು. ಚಾಮುಂಡೇಶ್ವರಿ ಕ್ಷೇತ್ರದಿಂದ ಸಿಎಂ ಸಿದ್ದರಾಮಯ್ಯ 7 ಬಾರಿ ಸ್ಪರ್ಧಿಸಿದ್ದಾರೆ. ಚಾಮುಂಡೇಶ್ವರಿ ಕ್ಷೇತ್ರದ ಜನತೆಯ ನಾಡಿಮಿಡಿತವೂ ಗೊತ್ತಿದೆ. ಹಾಗಾಗಿನೇ ಕ್ಷೇತ್ರದ ಒಕ್ಕಲಿಗರು ಮತ್ತೆ ಲಿಂಗಾಯತರು ನನ್ನ ವಿರುದ್ಧ ನಿಲ್ಲೋದಿಲ್ಲ, ನಾನು ಗೆದ್ದೇ ಗೆಲ್ತೀನಿ ಅಂತ ಬೀಗ್ತಾ ಇದ್ದಾರೆ. ಆದರೆ ದೇವೇಗೌಡರು ಸಿದ್ದರಾಮಯ್ಯನವರನ್ನ ಸೋಲಿಸ್ತೀನಿ ಅಂತ ಪಣ ತೊಟ್ಟಿದ್ದಾರೆ. ದೇವೇಗೌಡರಿಗೆ ಶ್ರೀನಿವಾಸ್ ಪ್ರಸಾದ್ ಹಾಗೂ ಇತರ ಬಿಜೆಪಿ ಪಾಳ್ಯ ಕೂಡ ಕೈ ಜೋಡಿಸಿದೆ. सिद्धरामैया जी कहीं भी खड़े होंगे ना, वो 1 लाख वोट से जीतेंगे, क्योंकि इतना पॉपुलर चीफ मिनिस्टर बन चुके हैं, एक ईमानदार और एक पॉपुलर चीफ मिनिस्टर बन चुके हैं. उस आदमी का ये ब्रोकन इज ऑल रिकॉर्ड ऑफ गवर्नेंस, और इतना लोगों का इच्छा का साथ एक लीडर खड़े होने वाला, एक पॉपुलर लीडर कभी कर्नाटका में बहुत साल का बाद आया है, और इसलिए कोई उनका इज नॉट अफ्रेड अबाउट डिफीट्स एंड दिस. ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಜೆಡಿಎಸ್ ಮತ್ತು ಬಿಜೆಪಿ ಒಳಪಂದವನ್ನು ಮಾಡಿಕೊಂಡಿರುವುದು ಮುಖ್ಯಮಂತ್ರಿ ಆಪ್ತರಿಗೆ ಬೆದರಿಕೆಗೆ ಉಂಟು ಮಾಡಿದೆ. ಹಾಗಾಗಿ ಮುಖ್ಯಮಂತ್ರಿ ಆಪ್ತರು ಸಿಎಂ ಸಿದ್ದರಾಮಯ್ಯರವರನ್ನ 2 ಕಡೆ ಸ್ಪರ್ಧೆ ಮಾಡಿ ಅಂತೇಳಿ ಒತ್ತಾಯನ ಮಾಡ್ತಿದ್ದಾರೆ. ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ಕ್ಷೇತ್ರದಿಂದ ಸ್ಪರ್ಧೆ ಮಾಡುವಂತೆ ದುಂಬಾಲು ಬಿದ್ದಿದ್ದಾರೆ. ನೀವು ಬಾದಾಮಿಯಿಂದ ಸ್ಪರ್ಧೆ ಮಾಡಿದರೆ ಸಾರಿಗೆ ಸಚಿವ ಎಚ್.ಎಂ. ರೇವಣ್ಣರವರು ಉಸ್ತುವಾರಿ ವಹಿಸಿಕೊಳ್ತಾರೆ, ನಿಮ್ಮನ್ನ ಸುಲಭವಾಗಿ ಗೆಲ್ಲಿಸಿಕೊಂಡು ಬರ್ತಾರೆ ಅನ್ನೋ ಮಾತನ್ನು ಕೂಡ ಹೇಳ್ತಿದ್ದಾರೆ. ಆದರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹಠ ತೊಟ್ಟಿದ್ದಾರೆ. ನಾನು ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಮಾತ್ರ ನಿಲ್ಲೋದನ್ನ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಆದರೂ ಕೂಡ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ತಮ್ಮ ಆಪ್ತರ ಒತ್ತಾಯಕ್ಕೆ ಮಣಿದಿದ್ದಾರೆ. ಹೈಕಮಾಂಡ್ ಹೇಳಿದ್ರೆ ಮಾತ್ರ ನಾನು 2 ಕಡೆ ನಿಲ್ತೀನಿ ಅನ್ನೋ ಮಾತನ್ನು ಹೇಳಿದ್ದಾರೆ. ಒಟ್ಟಿನಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು 2 ಕಡೆ ಸ್ಪರ್ಧೆ ಮಾಡುವುದನ್ನ ಹೈಕಮಾಂಡ್ ಅಂಗಳಕ್ಕೆ ಹಾಕಿದ್ದಾರೆ. ಯಲಹಂಕ ರೆಸಾರ್ಟ್ನ ಸಭೆಯಲ್ಲಿ ಭಾಗಿಯಾಗಿದ್ದ ವಿಜಯಪುರ ಟಿಕೆಟ್ ಆಕಾಂಕ್ಷಿ ಮಾಜಿ ಶಾಸಕ ಪುಟ್ಟಣ್ಣ ಶೆಟ್ಟಿ ಪರಿಷತ್ ಸದಸ್ಯ ಬಸನಗೌಡ ಪಾಟೀಲ್ ಯತ್ನಾಳ್ ವಿರುದ್ಧ ವಾಗ್ದಾಳಿ ಮಾಡಿದ್ದಾರೆ. ಅಭ್ಯರ್ಥಿಯ ಘೋಷಣೆಯೇ ಆಗದೆ ನಾಮಪತ್ರ ಸಲ್ಲಿಕೆ ದಿನಾಂಕ ಘೋಷಣೆ ಮಾಡಿಕೊಂಡಿದ್ದಾರೆ ಯತ್ನಾಳ್. ಅವರು ಪಾಲಿಕೆ ಸದಸ್ಯರನ್ನ ಕರೆತಂದಿರುವಂತೆ ನಾವು ಕರೆತಂದಿದ್ದೇವೆ, ಗೆಲ್ಲುವ ಅಭ್ಯರ್ಥಿಗಷ್ಟೇ ಟಿಕೆಟ್ ಕೊಡುವಂತೆ ಪಕ್ಷದ ವರಿಷ್ಠರಿಗೆ ಮನವಿ ಮಾಡಿದ್ದೇವೆ ಎನ್ನುವ ಮೂಲಕ ಬಿಎಸ್ವೈ ಮಾತಿಗೆ ಟಾಂಗ್ ಕೊಟ್ಟಿದ್ದಾರೆ. ಬಹಳಷ್ಟು ಸಮಾಧಾನದಿಂದ ಸನ್ಮಾನ್ಯ ಯಡಿಯೂರಪ್ಪನವರ ಸಹಿತವಾಗಿ ಎಲ್ಲರೂ ಕೂಡ ಕೇಳಿದ್ದಾರೆ. ಪಕ್ಷ 5 ವರ್ಷ ನಾವೇನು ಕೆಲಸ ಮಾಡಿದ್ದೀವಿ, ಎಷ್ಟು ದುಡಿದಿದ್ದೀವಿ, ಏನು ಮಾಡಿದ್ದೀವಿ ಅಂತ ಕೇಳಿದ್ದೀವಿ. ಇವತ್ತು ಮೂಲ ಕಾರ್ಯಕರ್ತರು ಮತ್ತು ಕಾರ್ಯಕರ್ತರಿಗೆ ಭಾವನೆಗೆ ತಕ್ಕಂತೆ ನಾವು ನಿರ್ಣಯ ತೆಗೆದುಕೊಳ್ಬೇಕು. ಇವತ್ತು ಗೊಂದಲ ಆಗಬಾರ್ದು. 100ಕ್ಕೆ 100 ನಾವು ವಿಧಾನಸಭೆಗಳನ್ನು ಗೆಲ್ತೀವಿ ಅನ್ನುವಂಥ ವಿಶ್ವಾಸವನ್ನು ಇವತ್ತು ನಾವು ನಾಯಕರಿಗೆ ತೋರಿಸ್ಕೊಟ್ಟಿದ್ದೀವಿ. ಇವತ್ತು ಯಾವುದೇ ನಿರ್ಧಾರಗಳಾಗಿಲ್ಲ. ಇವತ್ತು ಅವರು ಯಾವುದೇ ಪ್ರತಿಕ್ರಿಯೆ ವಾಪಸ್ ನಮ್ಗೆ ಕೊಟ್ಟಿಲ್ಲ. ಬಟ್ ಅವರು ಭಾವನೆಗಳು ಸರಿಯಾದ ರೀತಿಯಲ್ಲಿ ಕೇಳಿದ್ರು ನಮ್ಮ ಎಲ್ಲ ಕಾರ್ಯಕರ್ತರು ಮತ್ತು ಮೊದಲ ಮಹಾನಗರ ಪಾಲಿಕೆ ಸದಸ್ಯರು ಎಲ್ಲರೂ ಸೇರಿಕೊಂಡು ಇವತ್ತು ತಮ್ಮ ಭಾವನೆಗಳನ್ನು ಯಾರಿಗೆ ಟಿಕೆಟ್ ಕೊಡಬೇಕು ಅನ್ನುವಂಥ ಭಾವನೆ. ರಾಷ್ಟ್ರೀಯ ಪಕ್ಷಗಳ ವಿರುದ್ಧ ಸಮರಕ್ಕಿಳಿದಿರೋ ಜೆಡಿಎಸ್ ಅಧಿಕಾರಕ್ಕೇರಲು ನಾನಾ ಕಸರತ್ತು ಮಾಡ್ತಾ ಇದೆ. ಬಿಜೆಪಿ ಭದ್ರಕೋಟೆಯಾಗಿರೋ ಶಿಕಾರಿಪುರಕ್ಕೆ ಎಂಟ್ರಿ ಕೊಟ್ಟ ಎಚ್.ಡಿ. ಕುಮಾರಸ್ವಾಮಿ ಕ್ಷೇತ್ರದಾದ್ಯಂತ ಭರ್ಜರಿ ಪ್ರಚಾರ ನಡೆಸಿದರು. ಯಡಿಯೂರಪ್ಪ ಭದ್ರಕೋಟೆಯಲ್ಲಿ ಕುಮಾರ ಪರ್ವ, ಬಿಜೆಪಿ ವಿರುದ್ಧ ಎಚ್.ಡಿ. ಕುಮಾರಸ್ವಾಮಿ ಗುಡುಗು. ಶಿವಮೊಗ್ಗ ಶಿಕಾರಿಪುರ ಕ್ಷೇತ್ರದಲ್ಲಿ ಜೆಡಿಎಸ್ ವಿಕಾಸ ಪರ್ವ ಯಾತ್ರೆ ನಡೆಯಿತು. ಹುಚ್ಚರಾಯಸ್ವಾಮಿ ದೇವಸ್ಥಾನಕ್ಕೆ ತೆರಳಿ ಪೂಜೆ ಸಲ್ಲಿಸಿದ ಕುಮಾರಸ್ವಾಮಿ ಜೆಡಿಎಸ್ ಅಭ್ಯರ್ಥಿ ಎಚ್.ಟಿ. ಬಳಿಗಾರ್ ಪರ ಪ್ರಚಾರ ನಡೆಸಿದ್ರು. ಇದೇ ವೇಳೆ ಶಾಸಕ ಮಧು ಬಂಗಾರಪ್ಪ, ಶಾಸಕಿ ಶಾರದಾ ಪೂರ್ಯ ನಾಯಕ್ ಸೇರಿದಂತೆ ಹಲವು ಜೆಡಿಎಸ್ ಮುಖಂಡರು ಭಾಗಿಯಾಗಿದ್ರು. ಹಳೆ ಸಂತೆ ಮೈದಾನದಲ್ಲಿ ನಡೆದ ಜೆಡಿಎಸ್ ಬೃಹತ್ ಸಮಾವೇಶದಲ್ಲಿ ಮಾತನಾಡಿದ ಕುಮಾರಸ್ವಾಮಿ ಬಿಜೆಪಿ ವಿರುದ್ಧ ವಾಗ್ದಾಳಿ ನಡೆಸಿದ್ರು. ಅಲ್ಲದೆ 2005ರಲ್ಲಿ ಬಿಎಸ್ ಯಡಿಯೂರಪ್ಪ ಅವರೇ ನನಗೆ ಬಿಜೆಪಿಯಲ್ಲಿ ಕಿರುಕುಳ ನೀಡ್ತಾ ಇದ್ದಾರೆ, ನಾನು ಜೆಡಿಎಸ್ಗೆ ಬರ್ತೀನಿ ಎಂದಿದ್ರು. ಆದ್ರೆ ನಾನೇ ಯೋಚನೆ ಮಾಡಿ ಅಂತ ಹೇಳಿದ್ದೆ. ಅಲ್ಲದೆ ನಾನು ಯಡಿಯೂರಪ್ಪ ಅವರಿಗೆ ಅಧಿಕಾರ ಹಸ್ತಾಂತರಿಸುವ ವಿಚಾರದಲ್ಲಿ ಮೋಸ ಮಾಡಿಲ್ಲ ಅಂತ ಹೇಳಿದ್ರು.
ಅವರು ಬಿಜೆಪಿ ಪಕ್ಷ ಬಿಡಬೇಕು ಅಂತ ಇದ್ರು 2006ನೇ ಇಸ್ವಿನಲ್ಲಿ, 2005ರಲ್ಲಿ. ಅವತ್ತು ಮೊದಲನೇ ಬಾರಿಗೆ ಕಾಂಗ್ರೆಸ್ ಬಿಜೆಪಿಯ ಸಮ್ಮಿಶ್ರ ಸರ್ಕಾರ, ಬಿಜೆಪಿ ಪಕ್ಷ ಬಿಟ್ಟು ನಿಮ್ಮ ಪಾರ್ಟಿಗೆ ಬರಬೇಕು ಅಂತ ಇದ್ದಾರೆ, ನನಗೊಂದು ಮಂತ್ರಿ ಸ್ಥಾನ ಕೊಡ್ಲಿಕ್ಕೆ ಸಾಧ್ಯ ಇಲ್ವಾ ಅಂತಕ್ಕಂಥದ್ದನ್ನ ಅವ್ರು ಕೇಳಿದ್ರೋ ಇಲ್ವೋ, ಈಗ ತಾನೇ ನಿಮ್ಮ ಗ್ರಾಮ ದೇವತೆ ಹುಚ್ಚರಾಯ ದೇವಸ್ಥಾನಕ್ಕೆ ಹೋಗಿ ಬಂದಿದ್ದಾರೆ ಕೈ ಮುಗಿದು. ಯಡಿಯೂರಪ್ಪನವರೇ, ನೀವು ವಯಸ್ಸಿನಲ್ಲಿ ದೊಡ್ಡವರಿದ್ದೀರಿ, ನೀವು ಒಬ್ಬರು ರಾಜೀನಾಮೆ ಕೊಟ್ಟು ಹೊರಗಡೆ ಬಂದರೆ ನಿಮಗಿರ್ತಕ್ಕಂಥ ಶಕ್ತಿ ನೀವೇ ಕಳ್ಕೊತೀರಿ. ಇನ್ನು ಶಿಕಾರಿಪುರ ಜೆಡಿಎಸ್ ಅಭ್ಯರ್ಥಿ ಎಚ್.ಟಿ. ಬಳಿಗಾರ್ ಕ್ಷೇತ್ರವನ್ನ ಬಿಜೆಪಿ ಮುಕ್ತ ಮಾಡಬೇಕು ಅಂತ ಹೇಳಿದ್ರು. ನಿಮ್ಮ ಆಟಗಳು ಎಲ್ಲವೂ ಕೂಡ ಗೊತ್ತಿದೆ. ಅದಕ್ಕೋಸ್ಕರ ನಮ್ಮ ತಾಲೂಕಿನ ಬಂಧುಗಳು, ನಮ್ಮ ತಾಲೂಕಿನ ಮತದಾರ ತಂದೆ ತಾಯಿಗಳು ಇವತ್ತು ತಕ್ಕ ಪಾಠವನ್ನ ಮೇ 12ನೇ ತಾರೀಕಿಗೆ ತಿಳಿಸ್ತಾರೆ ಅಂತ ಹೇಳಿಕ್ಕೆ ಇಷ್ಟಪಡ್ತೇನೆ. ಬಿಜೆಪಿ ಭದ್ರಕೋಟೆಯಲ್ಲಿ ಎಚ್.ಡಿ. ಕುಮಾರಸ್ವಾಮಿ ರಣತಂತ್ರ ವರ್ಕೌಟ್ ಆಗುತ್ತಾ? ಸೋಲಿಲ್ಲದ ಸರದಾರ ಯಡಿಯೂರಪ್ಪ ಸೋಲ್ತಾರಾ ಅನ್ನೋದು ಮಾತ್ರ ಚುನಾವಣೆ ನಂತರವಷ್ಟೇ ಗೊತ್ತಾಗಲಿದೆ. ನಾಗರಾಜ್, ನ್ಯೂಸ್ 18 ಕನ್ನಡ, ಶಿವಮೊಗ್ಗ. ಗೃಹ ಇಲಾಖೆ ಇನ್ನು ಸೂಪರ್ ಹೋಮ್ ಮಿನಿಸ್ಟರ್ ಬಳಿ ಇದೆ. 3 ತಿಂಗಳಲ್ಲಿ ಸರ್ಕಾರ ಅಧಿಕಾರಿಗಳನ್ನ ಬೇಕಾದ ಕಡೆ ವರ್ಗ ಮಾಡಿಸಿಕೊಂಡಿದೆ. ಸಿಎಂ ಕಚೇರಿಯೇ ಹಣ ವಹಿವಾಟು ನಡೆಸುವ ಕೇಂದ್ರವಾಗಿದ್ದು ನ್ಯಾಯಸಮ್ಮತ ಚುನಾವಣೆ ಹೇಗೆ ಸಾಧ್ಯ ಅಂತ ದೇವೇಗೌಡರು ಚುನಾವಣಾ ಆಯುಕ್ತರಿಗೆ ದೂರು ನೀಡಿದ್ದಾರೆ. ಜೆಡಿಎಸ್ ವರಿಷ್ಠ ಎಚ್.ಡಿ. ದೇವೇಗೌಡ ಕೇಂದ್ರ ಚುನಾವಣಾ ಆಯುಕ್ತರನ್ನ ಭೇಟಿ ಮಾಡಿದ್ರು. ಈ ವೇಳೆ ಸಾಕಷ್ಟು ವಿಚಾರಗಳ ಬಗ್ಗೆ ದೂರು ನೀಡಿದ್ದಾರೆ. ಮುಖ್ಯವಾಗಿ ಗೃಹ ಇಲಾಖೆ ಇನ್ನು ಕೆಂಪಯ್ಯ ಅವರ ಹಿಡಿತದಲ್ಲೇ ಇದೆ. ಅವರ ಕಚೇರಿಗೆ ಬೀಗ ಹಾಕಲಾಗಿದೆ ಅಷ್ಟೇ, ಆದರೆ ಅವರ ಅಧಿಕಾರ ನಿಂತಿಲ್ಲ. ಈ ಬಗ್ಗೆ ಆಯೋಗ ಪರಿಶೀಲನೆ ನಡೆಸಬೇಕು ಅಂತ ಅವರು ಆಗ್ರಹಿಸಿದ್ದಾರೆ. ನಾನು ಭೇಟಿ ಮಾಡಿದ ಉದ್ದೇಶ ಫ್ರೀ ಅಂಡ್ ಫೇರ್ ಎಲೆಕ್ಷನ್ ಆಗಬೇಕು. ಹಾಗಿದ್ರೆ ನಿಮ್ಗೆ ಅನುಮಾನ ಇದೆಯಾ ಅಂತ ನೀವೇನಾದ್ರು ಪ್ರಶ್ನೆ ಕೇಳಿದರೆ ಅನುಮಾನ ಇದೆ. ಗೈಡ್ಲೈನ್ಸ್ಗೆ ವಿರುದ್ಧವಾಗಿ ಮಾಡಿರ್ತಕ್ಕಂಥ ವರ್ಕ್ಗಳಿದ್ದಾವೆ, ಅವ್ರನ್ನೆಲ್ಲ ಮಾರ್ಪಾಡು ಮಾಡಬೇಕು. ಕಾನೂನು ಸಡಿಲಾಗಿದೆ ಕರ್ನಾಟಕದಲ್ಲಿ. ಅಲ್ಲದೆ ಸಿಎಂ ಕಚೇರಿಯೇ ಹಣ ಸಾಗಿಸುವ ಕೇಂದ್ರವಾಗಿದೆ. ಕಳೆದ 3 ತಿಂಗಳಲ್ಲಿ ಬೇಕಾಬಿಟ್ಟಿಯಾಗಿ ಅಧಿಕಾರಿಗಳ ವರ್ಗಾವಣೆ ಮಾಡಿಸಿಕೊಂಡಿದ್ದಾರೆ. ಹೀಗೆ ಅಧಿಕಾರ ದುರ್ಬಳಕೆ ಮಾಡಿಕೊಂಡಿರುವಾಗ ನ್ಯಾಯಯುತವಾಗಿ ಚುನಾವಣೆ ನಡೆಯಲು ಸಾಧ್ಯವಿಲ್ಲ. ಹೀಗಾಗಿ ಚುನಾವಣಾ ಆಯೋಗ ಇದನ್ನ ಸರಿಪಡಿಸಬೇಕು ಅಂತ ಆಯುಕ್ತರಲ್ಲಿ ಮನವಿ ಮಾಡಿದ್ದಾರೆ. ಕೆಲವು ಕಡೆ ಅಂತೂ ನಾನು ಸ್ವಜನ ಪಕ್ಷಪಾತ ಅಂತ ಹೇಳೋದಿಲ್ಲ, ತಮಗೆ ಬೇಕಾದನ್ನೇ ಗುರುತು ಮಾಡಿಕೊಂಡಿದ್ದಾರೆ. ಅದರಿಂದ ಈ ಎಲ್ಲ ವಿಷಯವನ್ನು ಕಮಿಷನ್ ಗಮನಕ್ಕೆ ತಂದಿದ್ದೇವೆ. ಮುಖ್ಯಮಂತ್ರಿಗಳ ಆಫೀಸನ್ನೇ ಹಣ ಸಂಗ್ರಹಣೆ ಮಾಡೋದು, ವಿತರಣೆ ಮಾಡೋದು ಇದೆ. ಇದರೊಳಗೆ ನಿರ್ದಾಕ್ಷಿಣ್ಯವಾಗಿ ಹೇಳ್ತೀನಿ ನಾನು, ಇದೆಲ್ಲವನ್ನೂ ಗಮನಕ್ಕೆ ತಂದಿದ್ದೇವೆ. ಇನ್ನು ದೇವೇಗೌಡರ ದೂರಿನ ಕುರಿತು ವಿಧಾನಸೌಧದಲ್ಲಿ ಪ್ರತಿಕ್ರಿಯಿಸಿರುವ ಸಿಎಂ ಸಿದ್ದರಾಮಯ್ಯ, ನಾವು ಅಧಿಕಾರಿಗಳನ್ನ ಚುನಾವಣೆಗೆ ದುರ್ಬಳಕೆ ಮಾಡಿಕೊಂಡಿಲ್ಲ. ದೇವೇಗೌಡರೇ ದುರುಪಯೋಗ ಮಾಡಿಕೊಂಡಿರಬಹುದು, ಅದಕ್ಕಾಗಿಯೇ ಚುನಾವಣಾ ಆಯೋಗಕ್ಕೆ ದೂರು ಕೊಟ್ಟಿದ್ದಾರೆ ಅಂತ ತಿರುಗೇಟು ನೀಡಿದ್ದಾರೆ. ನಾನು ಮಾಡಿದ್ರು ಎಲೆಕ್ಷನ್ ಕಮಿಷನ್ ಅವರು ಅದಕ್ಕೆ ಬರೋದಿಲ್ಲ ರೀ. ದೇವೇಗೌಡರಿಗೆ ಇಷ್ಟು ವರ್ಷ ಅನುಭವ ಆಗಿದೆ, ಬಹುಶಃ ಅವ್ರು ಮಾಡಿದ್ರೆ ಜ್ಞಾಪಕ ಮಾಡ್ಕೊಂಡು ಏನಾದ್ರು ಮಾಡ್ತಾ ಇರ್ಬೋದು ಅಷ್ಟೇ. ದೇವೇಗೌಡರು ಏನೇನು ಮಾಡ್ತಾ ಇದ್ರು ಅದನ್ನ ನನಗೆ ಹೇಳ್ತಾ ಇರ್ಬೋದು ಅಷ್ಟೇ. ನನಗೇನು ಗೊತ್ತಿಲ್ಲ. ನಾನು ಯಾವತ್ತು ದುಡ್ಡು ಅಧಿಕಾರಿಗಳನ್ನ ಬಳಸ್ಕೊಳ್ಳೋದು ಅದು ಯಾವತ್ತೂ ಮಾಡಿಲ್ಲ, ಇವತ್ತಿನವರಿಗೆ ಈಗಲೂ ಮಾಡಲ್ಲ. ಇನ್ನು ಕೇಂದ್ರ ಚುನಾವಣಾ ಆಯುಕ್ತ ಓಂ ಪ್ರಕಾಶ್ ರಾವತ್ ಜೊತೆ ದೇವೇಗೌಡ 15 ನಿಮಿಷಗಳ ಕಾಲ ಚರ್ಚೆ ನಡೆಸಿದ್ದು, ದೇವೇಗೌಡರ ದೂರಿನ ಬಗ್ಗೆ ಯಾವ ರೀತಿಯ ಕ್ರಮ ಕೈಗೊಳ್ತಾರೆ ನೋಡಬೇಕು. ಕೃಷ್ಣ ಜೊತೆ ಜನಾರ್ದನ್ ಹೆಬ್ಬಾರ್, ನ್ಯೂಸ್ 18 ಕನ್ನಡ, ಬೆಂಗಳೂರು. ವಿಧಾನಸಭೆ ಚುನಾವಣೆ ಹಿನ್ನೆಲೆಯಲ್ಲಿ ರಾಜ್ಯಾದ್ಯಂತ ನೀತಿ ಸಂಹಿತೆ ಜಾರಿಯಾಗಿದ್ದು ಸಿಎಂ ಸೇರಿದಂತೆ ಎಲ್ಲಾ ಸಚಿವರು ನೀತಿ ಸಂಹಿತೆ ಪಾಲಿಸಲೇಬೇಕು. ಆದರೆ ಹಾಸನ ಉಸ್ತುವಾರಿ ಸಚಿವರು ಸರ್ಕಾರಿ ಕಚೇರಿ ಬಳಸಿದ್ದಾರೆ. ಅಲ್ಲದೆ ಕಡತ ತಿದ್ದುಪಡಿ ಮಾಡಿರುವ ಆರೋಪ ಎದುರಿಸ್ತಾ ಇರುವ ಸಚಿವ ಎ ಮಂಜು ವಿರುದ್ಧ ಇದೀಗ ಎಫ್ಐಆರ್ ದಾಖಲಾಗಿದೆ. ಹಾಸನ ಉಸ್ತುವಾರಿ ಸಚಿವರ ವಿರುದ್ಧ ಎಫ್ಐಆರ್. ನಾನೇನು ಮಾಡಿಲ್ಲ, ಇದೆಲ್ಲ ಕುತಂತ್ರ ಎಂದ ಎ ಮಂಜು. ಹಾಸನ ಜಿಲ್ಲಾ ಉಸ್ತುವಾರಿ ಸಚಿವರ ಕಚೇರಿಯಲ್ಲಿ ಅನಧಿಕೃತವಾಗಿ ಬಾಗಿಲು ಹಾಕಿಕೊಂಡು ಸಿಬ್ಬಂದಿ ಕಡತ ತಿದ್ದುಪಡಿ ಮಾಡ್ತಾ ಇದ್ದ ವಿಡಿಯೋ ಎಲ್ಲರೂ ನೋಡೇ ಇರ್ತೀವಿ. ಇದೀಗ ನೀತಿ ಸಂಹಿತೆ ಜಾರಿ ಬಳಿಕವೂ ಸರ್ಕಾರಿ ಕಟ್ಟಡ ಬಳಸಿದ್ದ ಆರೋಪದ ಮೇಲೆ ಸಚಿವ ಎ ಮಂಜು ವಿರುದ್ಧ ಹಾಸನ ನಗರ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ.
ಐಪಿಸಿ ಸೆಕ್ಷನ್ 188 ರ ಅಡಿಯಲ್ಲಿ ಎಫ್ಐಆರ್ ದಾಖಲಾಗಿದ್ದು, ಚುನಾವಣೆ ವೇಳೆ ಎ ಮಂಜು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಸಚಿವ ಎ ಮಂಜು ಕಚೇರಿಯಲ್ಲಿ ಅನಧಿಕೃತವಾಗಿ ಸಿಬ್ಬಂದಿ ಕರ್ತವ್ಯ ನಿರ್ವಹಿಸುತ್ತಾ ಇದ್ದ ವೇಳೆ ದಿಢೀರನೆ ದಾಳಿ ನಡೆಸಿದ ಡಿಸಿ ರೋಹಿಣಿ ಸಿಂಧೂರಿ ಸಚಿವರ ಕಚೇರಿಗೆ ಬೀಗ ಜಡಿದು ಎ ಮಂಜು ಅವರಿಗೆ ನೋಟಿಸ್ ಜಾರಿ ಮಾಡಿದ್ರು. ನೋಟಿಸ್ಗೆ ಉತ್ತರಿಸಿದ್ದ ಸಚಿವರು ಮುಂದಿನ ಸರ್ಕಾರ ಬರುವವರೆಗೂ ಕಚೇರಿ ಬಳಸಬಹುದು, ಸಂವಿಧಾನಾತ್ಮಕವಾಗಿ ಕಾರ್ಯನಿರ್ವಹಿಸುತ್ತಾ ಇರುವುದಾಗಿ ಲಿಖಿತ ಉತ್ತರ ನೀಡಿದ್ರು. ಆದರೂ ಎ ಮಂಜು ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಇನ್ನು ಎಫ್ಐಆರ್ ವಿಚಾರಕ್ಕೆ ಪ್ರತಿಕ್ರಿಯಿಸಿದ ಎ ಮಂಜು, ಜಿಲ್ಲಾಧಿಕಾರಿ ರೋಹಿಣಿ ವೈಯಕ್ತಿಕ ದ್ವೇಷಕ್ಕೆ ಬಿದ್ದಂತೆ ಕಾಣ್ತಿದೆ. ಈ ಬಗ್ಗೆ ಕಾನೂನು ಹೋರಾಟ ಮಾಡ್ತೇನೆ ಎಂದಿದ್ದಾರೆ. ಇದು ಪರ್ಸನಲ್ ಆಗಿ ದ್ವೇಷ ಮಾಡ್ತಕ್ಕಂಥದ್ದು ಮಾಡ್ತಾ ಇದ್ದಾರೆ. ಪರ್ಸನಲ್ ಆಗಿ ದ್ವೇಷ ಮಾಡೋದಕ್ಕೆ ಮುಂದಿನ ದಿನಗಳಲ್ಲಿ ಅದಕ್ಕೆ ತಕ್ಕ ಉತ್ತರ ಕೊಡಲಾಗುತ್ತೆ. ಟಾರ್ಗೆಟ್ ಮಾಡಿದಾರೋ ಟಾರ್ಗೆಟ್ ಮಾಡಿಲ್ವೋ ಅನ್ನೋದನ್ನ ಪ್ರಶ್ನೆ ಮುಂದಿನ ದಿನಗಳಲ್ಲಿ ಕಾನೂನಿನ ಒಂದು ಇದ್ರ ಮುಖಾಂತರ ಉತ್ತರ ಕೊಡ್ತೀನಿ. ಒಟ್ನಲ್ಲಿ ಹಾಸನ ಉಸ್ತುವಾರಿ ಸಚಿವ ಎ ಮಂಜು ಹಾಗೂ ಜಿಲ್ಲಾಧಿಕಾರಿ ರೋಹಿಣಿ ಸಿಂಧೂರಿ ನಡುವಿನ ಸಮರ ಸದ್ಯಕ್ಕೆ ಮುಗಿಯುವಂತೆ ಕಾಣ್ತಿಲ್ಲ. ಅಶೋಕ್, ನ್ಯೂಸ್ 18 ಕನ್ನಡ, ಹಾಸನ. ಸ್ಯಾಂಡಲ್ವುಡ್ನ ಭಾರಿ ಬೇಡಿಕೆಯ ನಟ ಕಿಚ್ಚ ಸುದೀಪ್ ಈ ಬಾರಿ 2 ರಾಜಕೀಯ ಪಕ್ಷದ ಪರ ಪ್ರಚಾರ ಮಾಡ್ತಾರೆ ಎನ್ನಲಾಗಿದೆ. ಕೆಲ ದಿನಗಳ ಹಿಂದಷ್ಟೇ ಜೆಡಿಎಸ್ ರಾಜ್ಯಾಧ್ಯಕ್ಷ ಎಚ್ಡಿ ಕುಮಾರಸ್ವಾಮಿ ಅವರನ್ನ ಭೇಟಿ ಮಾಡಿದ ಕಿಚ್ಚ ಇಂದು ಸಿಎಂ ಸಿದ್ದರಾಮಯ್ಯರನ್ನ ಭೇಟಿ ಮಾಡಿದ್ದಾರೆ. ಸಿನಿ ತಾರೆಯರ ಕ್ರಿಕೆಟ್ ಕಪ್ ಉದ್ಘಾಟನೆಗೆ ಸಿಎಂರನ್ನ ಆಹ್ವಾನಿಸಲು ತೆರಳಿದ್ದಾಗ ರಾಜಕೀಯ ಚರ್ಚೆ ನಡೆಸಿದ್ದಾರೆ ಎನ್ನಲಾಗಿದೆ. ಕಿಚ್ಚ ಸುದೀಪ್ ಈ ಬಾರಿಯ ಚುನಾವಣೆಯಲ್ಲಿ ಸಾಧ್ಯವಾದರೆ ಕೆಲವು ನಾಯಕರಿಗೆ ಚುನಾವಣಾ ಪ್ರಚಾರ ಮಾಡುವ ಬಗ್ಗೆ ಆತ್ಮೀಯರ ಬಳಿ ಪ್ರಸ್ತಾಪ ಮಾಡಿದ್ದಾರೆ ಎನ್ನಲಾಗಿದೆ. ಮೈಸೂರು ರಾಜಮನೆತನಕ್ಕೆ ಸಿಹಿ ಸುದ್ದಿಯೊಂದು ಸಿಕ್ಕಿದ್ದು, ರಾಜವಂಶದಲ್ಲಿ 44 ವರ್ಷಗಳಿಂದ ಇದ್ದ ಆದಾಯ ತೆರಿಗೆ ಹಾಗೂ ಸಂಪತ್ತು ತೆರಿಗೆ ವಿವಾದಗಳು ಒಂದೇ ಸೂರಿನಡಿ ಇತ್ಯರ್ಥವಾಗಿದೆ. ಆದಾಯ ತೆರಿಗೆ ಇಲಾಖೆಯೇ ಯದುವಂಶಕ್ಕೆ ಹೆಚ್ಚುವರಿಯಾಗಿ ಕಟ್ಟಿಸಿಕೊಂಡಿದ್ದ ಹಣ ವಾಪಸ್ ನೀಡಿದ್ದು, ಇಂದಿನಿಂದ ಮೈಸೂರು ರಾಜವಂಶಸ್ಥರು ಸಂಪೂರ್ಣ ತೆರಿಗೆ ಮುಕ್ತರಾಗಿದ್ದಾರೆ. ಇನ್ನು ಮೈಸೂರಲ್ಲಿ ಮಾತನಾಡಿದ ಪ್ರಮೋದಾದೇವಿ ರಾಜಕೀಯದ ಕುರಿತು ಮಾತನಾಡಿದ್ದಾರೆ. ಏನಾಗಿರ್ಬೋದು ಅಂದರೆ ಪ್ರಾಬಬ್ಲಿ ನನ್ನ ಅಭಿಪ್ರಾಯ ಮಾತ್ರ ಹೇಳ್ತೀನಿ. ಮೇ ಬಿ ಸಮ್ ಪೀಪಲ್ ಫೆಲ್ಟ್ ಥ್ರೆಟನ್ಡ್, ಪೊಲಿಟಿಕಲಿ ಥ್ರೆಟನ್ಡ್ ಹಿಂದೆ, ಈಗಲ್ಲ. ಇಲ್ಲಿ ಜನಗಳ ಅವರು ಈ ಮನೆತನಕ್ಕೂ ಜನಕ್ಕೂ ಇರೋ ಬಾಂಧವ್ಯ ಅದೆಲ್ಲ ನೋಡಿದ್ರೆ ಸ್ವಲ್ಪ ವಿತ್ ಕ್ಲೀನ್ ಇಮೇಜ್, ಇದು ಪೊಲಿಟಿಕಲಿ ಸ್ವಲ್ಪ ಇರೋರು ಅವಾಗೇನಾದ್ರು ಬಂದರೆ ಮುಂದೆ ಬೇರೆಯವ್ರಿಗೆಲ್ಲ ಇದಾಗ್ಬೋದು. ಹಿಂದೆ, ನಾಟ್ ಟಾಕಿಂಗ್ ಅಬೌಟ್ ನಾವು, ಇಲ್ಲ 80s 70s 80s ಅಂದ ಆ ಭಾವನೆ ಇರ್ಬೋದಾಗಿತ್ತು. ಸೊ ಬೆಸ್ಟ್ ಆಲ್ಟರ್ನೇಟಿವ್ ವುಡ್ ಬಿ ಟು ಕೀಪ್ ಯು ಬ್ಯುಸಿ ವಿತ್ ಅದರ್ ಪ್ರಾಬ್ಲಮ್ಸ್ ಅಂತ ಇರ್ಬೋದು. ಹಿಂದೆ ಏನಾಗಿರ್ಬೋದು ಅಂದರೆ ಪ್ರಾಬಬ್ಲಿ ನನ್ನ ಅಭಿಪ್ರಾಯ. ಟಿವಿ ರೇಟಿಂಗ್ಗೆ ಲ್ಯಾಂಡಿಂಗ್ ಚಾನೆಲ್ ಪರಿಗಣಿಸದಂತೆ ಕೇಂದ್ರ ಮಾಹಿತಿ ಮತ್ತು ಪ್ರಸಾರ ಇಲಾಖೆಯು ಬಾರ್ಗೆ ಸೂಚಿಸಿದೆ. ದೇಶದಲ್ಲಿ ನೋಂದಣಿಯಾದ ಟಿವಿ ರೇಟಿಂಗ್ ಸಂಸ್ಥೆಗಳು ಟ್ರಾಯ್ ಆದೇಶಕ್ಕೆ ಬದ್ದವಾಗಿರಬೇಕೆಂದು ಹೇಳಿರುವ ಕೇಂದ್ರ, ಕೆಲ ಟಿವಿ ಚಾನೆಲ್ಗಳು ರೇಟಿಂಗ್ ಹೆಚ್ಚು ಗಳಿಸಲು ಅನೈತಿಕ ಮಾರ್ಗದಲ್ಲಿ ಇಳಿತಾ ಇದೆ ಎಂದು ಎಚ್ಚರಿಕೆ ನೀಡಿದೆ. ಇಂತಹ ಮಾರ್ಗಗಳಲ್ಲಿ ಲ್ಯಾಂಡಿಂಗ್ ಎಲ್ಸಿಎನ್ ಲ್ಯಾಂಡಿಂಗ್ ಚಾನೆಲ್ ಕೂಡ ಒಂದಾಗಿದ್ದು, ಇದನ್ನು ತಕ್ಷಣವೇ ನಿಲ್ಲಿಸಬೇಕೆಂದು ಟ್ರಾಯ್ ಕಳೆದ ನವೆಂಬರ್ನಲ್ಲಿ ಆದೇಶಿಸಿತ್ತು. ಲ್ಯಾಂಡಿಂಗ್ ಚಾನೆಲ್ ಅಂದರೆ ಸೆಟ್ ಆಪ್ ಬಾಕ್ಸ್ ಆನ್ ಮಾಡಿದಾಗ ಬರುವ ಚಾನೆಲ್. ಇದು ಟಿವಿ ರೇಟಿಂಗ್ಗೆ ಸಹಾಯವಾಗುತ್ತೆ ಎಂದು ಕೇಂದ್ರ ಸರ್ಕಾರ ಅಭಿಪ್ರಾಯಪಟ್ಟಿದೆ. ಆದರೂ ಇಂತಹ ಟಿವಿ ಚಾನೆಲ್ಗಳು ಇಂತಹ ಕ್ರಮವನ್ನು ಅನುಸರಿಸ್ತಾ ಇದ್ದು, ಲ್ಯಾಂಡಿಂಗ್ ಎಲ್ಸಿಎನ್ ಲ್ಯಾಂಡಿಂಗ್ ಚಾನೆಲ್ ಪ್ರಸಾರ ಮಾಡುವಾಗ ಕಡ್ಡಾಯವಾಗಿ ವಿಶಿಷ್ಟ ವಾಟರ್ ಮಾರ್ಕ್ ತೆರೆದು ಹಾಕುವಂತೆ ಕೇಂದ್ರ ಆದೇಶಿಸಿದೆ. ಇದಿಷ್ಟು ಈಗಿನ ಪ್ರಮುಖ ಸುದ್ದಿ. ನೋಡ್ತಾ ಇರಿ ನ್ಯೂಸ್ 18 ಕನ್ನಡ, ಸದಾ ನಿಮ್ಮೊಂದಿಗೆ.